ಇದು ನಮ್ಮ ತಿಂಗಳ ಜನಾಂಗದಲ್ಲಿ ವರ್ಷಕ್ಕೊಂದ್ಸಲಿ ಮಾಡ್ತಕ್ಕಂಥ ಹಬ್ಬ. ಪ್ರತಿ ಒಂದು ಊರುಗಳಲ್ಲೂ ಕರಗ ಮಹೋತ್ಸವ ಅನ್ನೋದು ಪ್ರತಿ ವರ್ಷದಲ್ಲಿ 3 ದಿನ ಆಚರಣೆ ಮಾಡ್ತೀರಿ. ಒಂದಿನ ಹಸಿ ಕರಗ, ಇನ್ನೊಂದು ದಿನ ದೀಪಗಳು, ಆಮೇಲೆ ಇನ್ನೊಂದು ದಿನ ಹೂ ಕರಗ ಅಂತ ಇರ್ತದೆ. ಇವತ್ತು ದೊಡ್ಡ ತೋಗೂರಲ್ಲಿ ದೀಪ ಅಲಂಕಾರ ಅಂದರೆ ಇವತ್ತು ದೀಪೋತ್ಸವ ಅಂತ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಗೆ ಮುತ್ಯಾಲಮ್ಮನಕ ಇವತ್ತು ದೀಪಗಳು. ಸಾಮಾನ್ಯವಾಗಿ ದ್ರೌಪದಮ್ಮನ ಕರಗನೇ ನಡೆಯೋದು ಜಾಸ್ತಿ. ಕೆಲವೊಂದು ಊರುಗಳಲ್ಲಿ ಮುತ್ಯಾಲಮ್ಮನ ಕರಗನೂ ಮಾಡ್ತಾರೆ. ಅದರಲ್ಲಿ ನಮ್ಮ ದೊಡ್ಡ ತೋಗೂರಲ್ಲಿ ಇವತ್ತು ಮುತ್ಯಾಲಮ್ಮನ ಕರಗ. ಅದ್ರ ಪ್ರಯುಕ್ತ ನಮ್ಮ ಹಳ್ಳಿಕಾರ ದನಗಳನ್ನ ಕರೆಸಿ ಇವರು 5 ವರ್ಷದಿಂದ ನಮ್ಗೆ ಪ್ರೋತ್ಸಾಹ ಮಾಡಿಕೊಂಡು ಇವತ್ತು ಈ ಊರಲ್ಲಿ ಪ್ರತಿ ವರ್ಷನೂ ಹೂವುಗಳು ಕೊಟ್ಟು ಭಾಳ ವಿಜೃಂಭಣೆಯಿಂದ ಹಳ್ಳಿಕಾರ ಹೋರಿಗಳ ಮೆರವಣಿಗೆ ಮಾಡಿಸ್ತವ್ರೆ. ಅದರಲ್ಲೂ ಈ ವರ್ಷ ವಿಶೇಷವಾಗಿ ನಮ್ಮ ಹಳ್ಳಿಕಾರ ನಮ್ಮ ಹೊರ್ತೂರು ಒಡಿಯನ್ಕ ಪಿ ಕಟ್ಸೋ ಮುಖಾಂತರ ಕಟ್ಟಲೇಬೇಕಣ್ಣ, ನಮ್ಮೂರಲ್ಲಿ ಜನ ನೋಡಬೇಕು ಅಂತ ಅಂದ್ಬಿಟ್ಟು ದಿನೇಶ್ ಅಣ್ಣವರು ಮತ್ತು ಈ ಊರು ಗ್ರಾಮಸ್ಥರೆಲ್ಲ ಸೇರಿ ಅದರ ಅಲಂಕಾರಕ್ಕೆ ಇದು ಮಾಡಿದ್ರು. ಹಾವೇರಿಯಿಂದ ಹುಡುಗರು ಬಂದು ಇವಾಗ ಮಾಡ್ತಾವ್ರೆ. ಹೌದು, ಮಾಡ್ತಾವ್ರೆ. ನೋಡ್ತಾ ಇದ್ರಲ್ಲ ನೀವೇ. ಇನ್ನೊಂದು 20 ನಿಮಿಷ ಟೈಮ್ ಕೊಟ್ಟರೆ ಎಲ್ಲ ರೆಡಿ ಮಾಡಿ ನಿಲ್ಲಿಸ್ಬಿಡ್ತೀವಿ. ಏನೋ ಇಲ್ಲಿ ತೋಗೂರಲ್ಲ, ಈ ತೋಗೂರಲ್ಲಿ ನಾವು 5 ವರ್ಷದಿಂದ ಮಾಡ್ತಾಯಿದ್ದೀವಿ. ಹೌದು, ಪ್ರತಿ ವರ್ಷನೂ ಹಿಂಗೆ ಇರುತ್ತೆ. ಹಾಂ, ಹೋದ ವರ್ಷನೂ ಬಂದಿತ್ತು ಹೊರ್ತೂರು ಬಡಿಯ ಪಿ ಕಟ್ತಾ ಇರೋದು. ಅದೇ ಈ ವರ್ಷ ಅದಕ್ಕೆ ಪಿ ಕಟ್ಟೋದೇ ವಿಶೇಷತೆ. 15 ಅಡಿ ಹೈಟ್ ಪಿಪಿ ಕಟ್ಟೋದು. ಇನ್ನೊಂದು ಕೊಡಪ್ಪ ಈ ಥರ ಅದು ಇನ್ನೊಂದು ಸಂತೋಷ್ ಅವ್ರ ಬರ್ತಡೇ ದಿವಸ ಅದು ಅಲಂಕಾರ ಮಾಡಿದ್ರು. ಸ್ವಂತ ವೈಯಕ್ತಿಕವಾಗಿ ಹಾವೇರಿಯಿಂದ ಹುಡುಗರು ಸ್ವಂತ ಖರ್ಚಲ್ಲಿ ಬಂದು ಅದಕ್ಕೆ ಅಲಂಕಾರ ಮಾಡಿದರು. ಅದೇ ಅಲಂಕಾರನ ಇವತ್ತು ಹೊರ್ತೂರು ಒಡೆಯಾಗೆ ದೊಡ್ಡತೂರು ಗ್ರಾಮದಲ್ಲಿ ಮಾಡಿಸ್ತಾ ಇದ್ದೀವಿ. ಕಾರ್ಯಕ್ರಮಗಳು ಪ್ರತಿಯೊಂದು ಊರಲ್ಲೂ ಮಾಡಬೇಕು. ಯಾಕೆ ಹೇಳ್ತೀನಿ ಅಂತಂದರೆ, ಇದು ಎಲ್ಲೋ ಒಂದು ಕಡೆ ನಶಿಸಿ ಹೋಗ್ತಾ ಇತ್ತು. ಬಟ್ ಇದನ್ನ ಇವತ್ತಿನ ಕಾಲದಲ್ಲಿ ಇದನ್ನೆಲ್ಲ ಎತ್ತಿಡ್ದು ಇಲ್ಲ, ಈ ಕಾರ್ಯಕ್ರಮಗಳನ್ನ ಮಾಡಬೇಕು, ನಮ್ಮ ಹಿರಿಕರು ಮಾಡಿರೋದನ್ನ ಉಳಿಸ್ಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ಇವತ್ತು ಪ್ರತಿಯೊಬ್ಬರೂ ಇದಕ್ಕೆ ಪ್ರೋತ್ಸಾಹ ಮಾಡ್ತಾಯಿದ್ದಾರೆ. ಪ್ರತಿಯೊಂದು ಊರಲ್ಲೂ ಐತೆ. ಇನ್ನು ಬೈಚಾಪುರ ಐತೆ, ದೇವನಹಳ್ಳಿ ಐತೆ, ದೂಪನಹಳ್ಳಿ ಐತೆ. ಇಂಥದ್ದೇ ಅಂಥದ್ದೇ ಅನ್ನೋ ಊರುಗಳು ಅನ್ನೋದಿಲ್ಲ. ನಮ್ಮ ರಾಮ ಲಕ್ಷ್ಮಣ ಹೋಗಿರ್ತಕ್ಕಂಥ ಊರುಗಳೇ ಇಲ್ಲ ಅಂತ ಹೇಳ್ಬೋದು. ಹೇಳ್ಬೇಕಂತಂದ್ರೆ ಅಷ್ಟು ಊರುಗಳು ಓಡಾಡವ. ಹಾವೇರಿ, ರಾಣಿಬೆನ್ನೂರು, ಹುಬ್ಳಿ, ತಮಿಳ್ನಾಡು ಎಲ್ಲ ಭಾಗನೂ. ನಾಳೆ ದಕ್ಷಿಣಕೋಟೆ ಕೂಡ ಹೋಗ್ತಾ ಇದ್ದಾವೆ. ತಮಿಳ್ನಾಡು ದಕ್ಷಿಣಕೋಟೆ.